आमच्या यूट्यूब चॅनलला जॉईन व्हा व ICB न्यूजला सबस्क्राईब करा. बेल आयकॉनला प्रेस करा व बेल आयकॉनला प्रेस केल्यामुळे आमच्या बातम्या आपल्यापर्यंत सतत पोहोचतील. कोरोनाची लक्षणे असणाऱ्यांना खडकलाट ग्रामपंचायतीकडून उपाययोजना करणार कुमार पाटील. शुक्रवारपासून घरोघरी कोरोना लक्षणे असणाऱ्यांचा सर्व्हे होणार. सध्या कोरोना रोगाची दुसरी लाट सुरू आहे. गेल्या 10 दिवसापासून जिल्ह्यात लॉकडाऊन सुरू आहे, मात्र तरी देखील कोरोना रोगाचा प्रसार वाढतच आहे. तेव्हा गावातील नागरिकांच्या मध्ये कोरोनाची लक्षणे दिसून येतात का? कोरोना रोगाचा प्रसार किती वेगाने वाढत आहे? बाधित रुग्ण किती आहेत? बाधितांच्यावर उपचार कुठे सुरू आहेत? कोरोना बाधित रुग्ण किती बरे झाले? तर कोरोनासह इतर साथीचा आजार गावात आलेला आहे का? याची स्थिती जाणून घेण्यासाठी व त्यावर उपाययोजना करण्याच्या दृष्टीने ग्रामपंचायतीत ग्रामपंचायत पदाधिकारी, पोलीस उपनिरीक्षक, डॉक्टर, आरोग्य कर्मचारी, अंगणवाडी कर्मचारी, आशा कार्यकर्त्या व तलाठी यांची गुरुवारी बैठक बोलावण्यात आली होती. या बैठकीच्या अध्यक्षस्थानी ग्रामपंचायतीचे उपाध्यक्ष कुमार पाटील हे होते. प्रारंभी माजी ग्रामपंचायत सदस्य वासू गावडे यांनी बैठकीमागील उद्देश स्पष्ट केला. यावेळी येथील पोलीस ठाण्याचे उपनिरीक्षक सुरेश मंटूर व ग्रामपंचायत उपाध्यक्ष कुमार पाटील यांनी उपस्थित डॉक्टर, आरोग्य कर्मचारी, अंगणवाडी व आशा कर्मचारी यांना गावातील रुग्णात कोरोनाची लक्षणे आहेत का, लक्षणे असणाऱ्या रुग्णांना स्वॅब तपासण्यासाठी कोठे पाठवले जाते, बाधित रुग्ण कोठे उपचार घेतात, बाधितांचा निश्चित आकडा किती आहे, लक्षणे असलेल्या रुग्णांचा तपशील डॉक्टरांच्याकडे आहे का व त्याची माहिती ग्रामपंचायत अथवा आरोग्य केंद्राला दिली जाते का, याबद्दल दक्षता घेतली जाते का, याबद्दल प्रश्न विचारले. यावेळी डॉक्टरांनी या प्रश्नाला उत्तर देताना म्हणाले की कोरोनाची लक्षणे असणाऱ्या रुग्णांची संख्या थोडीफार गावात आहे, मात्र स्वॅब तपासणीचा अहवाल येण्यास सरकारी दवाखान्यात 8 ते 10 दिवसाचा कालावधी लागतो, तर खासगी दवाखान्यात अहवाल 4 दिवसात येतो. मात्र ही खर्चिक बाब आहे. यावेळी लक्षणे असणाऱ्यांची तपासणी व बाधित रुग्णांच्यावर उपचार व होम क्वारंटाईन यासाठी ग्रामपंचायतीने उपाययोजना करण्याचा निर्धार केला आहे. तेव्हा अंगणवाडी व आशा कार्यकर्त्यांना शुक्रवारपासून घरोघरी वार्डनिहाय घरातील प्रत्येक सदस्यांचे ऑक्सिजन लेवल, तापमान, इतर लक्षणे यांचा सर्व्हे करण्याचा सांगितले आहे. या सर्व्हेत चिंताजनक ऑक्सिजन प्रमाण व तापमान असलेली लक्षणे असणाऱ्यांची माहिती लगेच सायंकाळी ग्रामपंचायतीला कळवण्याची माहिती देण्यात आली आहे. तात्काळ सदर रुग्णांची तपासणी, उपचार व स्वतंत्र ठिकाणी होम क्वारंटाईनची व्यवस्था येथील ग्रामपंचायत करणार असल्याचे मत कुमार पाटील यांनी स्पष्ट केले. त्यानुसार अंगणवाडी, आशा कार्यकर्त्या व डॉक्टरांनी देखील अशी रुग्णांची माहिती दिलेल्या नमुन्यात ग्रामपंचायतीकडे अगत्याने द्यावे अशी सूचना करण्यात आली आहे. त्यानुसार उपस्थितांनी या सर्व्हे संमती देऊन रुग्णावर तपासणी व उपचारास ग्रामपंचायतीला सहकार्य करण्याचे वचन दिले. यावेळी कुमार पाटील यांनी स्वॅब तपासणीसाठी कोल्हापूर येथील DY पाटील रुग्णालय व बेळगाव येथील रुग्णालयांशी चर्चा केल्याचे सांगून या कोरोना रोगावर सर्वांनी एकत्रित झटून कोरोना रोग नियंत्रणात आणूया असे आवाहन केले. ಅವ್ರಿಗೆ ನಾವು ಅವ್ರ ಮನೆಗೆ ಕೊಟ್ಟು ಅವ್ರಿಗೆ ಏನ್ ಬೇಕಾದ ಸಂಬಂಧಿ ಮುಟ್ಟು ವ್ಯವಸ್ಥೆಯನ್ನು ಮಾಡ್ತೀವಿ. ಅದಾದ್ಮೇಲೆ ನಿಮಗೇನು ಸ್ಟಾರ್ಟ್ ಆಗಬಾರ್ದಂತ ನಾವು ಈ ಕಿಟ್ ಎಲ್ಲ ಕೊಡ್ತಾ ಇದೀವಿ. ಜನರು ನೀವು ನೋಡಿ ಬೆಳಗ್ಗೆ ಹೋದ್ರೆ ಬೆಳಗ್ಗೆ ಒಂದ್ ಮಾಸ್ಕ್ ಹಾಕೋಬೇಕು, ಬೆಳಗ್ಗೆ ಒಂದು ನಿಮ್ಗೆ ಇದು N95 ಮಾಸ್ಕ್ ಇರುತ್ತೆ, ಈವ್ನಿಂಗ್ ಹೋದ್ರೆ ಇವ್ನಿಂಗ್ ಒಂದು N95 ಮಾಸ್ಕ್ ಇರುತ್ತೆ. ನಿಮ್ಗೆ ಯೂಸ್ ಮಾಡ್ಲಿಕ್ಕೆ ಒಂದು ಸ್ಯಾನಿಟೈಸರ್ ಸೆಪರೇಟ್ ಬಾಟಲ್ ಕೊಡ್ತಾ ಇದೀವಿ. ಇದೆಲ್ಲ ಪ್ರಿಕಾಷನ್ ತಗೊಂಡು ಇದೆಲ್ಲ ಡಿಟೇಲ್ ನಮ್ಗೆ ಕೊಡೋ ವ್ಯವಸ್ಥೆ ನಿಮ್ ಕಡೆಯಿಂದ ಮಾಡಬೇಕಾಗುತ್ತೆ. ಅದ್ರೆ ಅದ್ರಾಗ ಏನ್ ಅನಾನುಕೂಲತೆ ಮತ್ತೆ ಯಾವ ಅನುಕೂಲತೆ ನಿಮ್ಗೆ ಯಾವ ಅನ್ಸಿ ಚೇಂಜಸ್ ಸರ್ ನಮ್ಗೆ ಹೇಳ್ರಿ, ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಒಂದ್ ಇವತ್ತು ನಿಮಗೆ ಅಂದ್ರೆ ಎಲ್ಲ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಟೀಚರ್ ಮತ್ತೆ ಎಲ್ಲ ಡಾಕ್ಟರ್ ಕರೆಯೋದು ಸರ್. ಅದೇ ಅದಾದ್ಮೇಲೆ ನಾವು ಸಂಸದರಿಗೂ ಮತ್ತೆ MLAವರೆಗೂ ಅವರು ಗಮನ ತಂದ್ರೆ ನಾವು ಮಾಡಿದೀವಿ. ಇವನ್ DHOಗೆ ಹೇಳ್ತೀನಿ, ತಹಸೀಲ್ದಾರ್ಗೂ ನೀವು ಹೇಳಿದ್ದೀನಿ, ಈ ರೀತಿ ನಾವು ಮಾಡ್ತೀವಿ. ಅದೇ ಪ್ರಕಾರ ಇವತ್ತು ಮೀಟಿಂಗ್ ಕರೆಯೋದು ಇವಾಗ ನಾವು ಮನೆ ಮನೆ ಸರ್ವೆ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಮನೆ ಮನೆ ಸರ್ವೆ ಹೆಂಗ್ ಮಾಡ್ಬೇಕಂದ್ರೆ ಇವಾಗ ನಾವು ಫಾರ್ಮೆಟ್ ರೆಡಿ ಮಾಡಿದ್ವಿ. ನಿಮ್ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಯೂನಿಟ್ಸ್ ಅಲ್ಲಿ ನಿಮ್ ನಿಮ್ಗೆ ಎಷ್ಟು ಜನ ಎಷ್ಟು ಮನೆ ಬರ್ತಾರೆ ಅಷ್ಟು ಮನೆ ನೀವು ಒಂದು ಅಂಗನವಾಡಿ ಟೀಚರು ಮತ್ತೆ ಇಬ್ಬರು ಆಶಾ ಕಾರ್ಯಕರ್ತರು ಇವ್ರು ಮೂರು ಜನ ಹೋಗಿ ಮನೆ ಮನೆ ಹೋಗಿ ಒಂದ್ ಮನೆಯಲ್ಲಿ 5 ಜನ ಇಟ್ರೆ ಆ 5 ಜನದ್ದು ನಾವು ಆಕ್ಸಿಮೀಟರ್ ಮತ್ತೆ ಥರ್ಮಾಮೀಟರ್ ಪಟ್ಟಿದ್ದೀವಿ. ಅದ್
ಅದು ಯಾವ ರೀತಿ ಚೆಕ್ ಮಾಡಬೇಕಂತ ಮೇಡಮ್ ಆಲ್ರೆಡಿ ಹೇಳಿದಾರೆ ಆ ರೀತಿ ಮನೆ ಅದ್ರ ಮೇಲೆ ನೇಮ್ ಅಂತಿದೆ ನೇಮ್ ಅಂದ್ರೆ ಯಾರು ನೀವ್ ಯಾರ್ದು ಚೆಕ್ ಮಾಡ್ತೀರಲ್ಲ ಅವ್ರ ಹೆಸರು ಈಗ ಒಂದ್ ಮನೆಯಲ್ಲಿ 5 ಜನ ಇರ್ತಾರ 5 ಜನ ಇದ್ರೆ 5 ಜನ ಹೆಸರು 1 2 3 4 5 ಅಂತ 5 ಜನ ಹೆಸರು ಅದಾದ್ಮೇಲೆ ಅವ್ರ ಮೊಬೈಲ್ ನಂಬರ್ ಮೊಬೈಲ್ ನಂಬರ್ ಎಲ್ಲಾರ್ದು ಇರ್ತದೆ ಮನೆಯಲ್ಲಿ ಯಾರು ಯಜಮಾನರು ಇದಾರ ಅವ್ರ ಮೊಬೈಲ್ ನಂಬರ್ ಅದಾದ್ಮೇಲೆ ಅವ್ರ ಆಕ್ಸಿಜನ್ ಲೆವೆಲ್ ಏನಿದೆ ಅಂದ್ರೆ ನೀವು ಚೆಕ್ ಮಾಡಿದ ಮೇಲೆ ಅದ್ರ ಆಕ್ಸಿಜನ್ ಲೆವೆಲ್ ಏನ್ ಬರುತ್ತೆ ಅಂತ ಚೆಕ್ ಮಾಡಿ ಅದೇ ತರ ಟೆಂಪರೇಚರ್ ಟೆಂಪರೇಚರ್ ಅಂದ್ರೆ ಅವ್ರಿಗೆ ಜ್ವರ ಇದಾವ ಎಷ್ಟ್ ಇದಾವ ಅದನ್ನ ಕೊಟ್ಟು ನಮ್ಗೆ ರಿಪೋರ್ಟ್ ಬಂದ್ಮೇಲೆ ನಮ್ ಪಂಚಾಯತ್ ಸಿಬ್ಬಂದಿ ರಿಪೋರ್ಟ್ ತಗೊಂಡ್ರೆ ಆರ್ ಜನ ಇವಾಗ 200 ಮನೆ ನಾವು ಇವತ್ತು ಮಾಡಿದ್ರೆ 200 ಮನೆಯಲ್ಲಿ 50 ಮನೆ ನಮಗೆ ಸಿಂಪ್ಟಮ್ಸ್ ಕಾಣಿಸ್ತಾ ಇದ್ರೆ 90 ಬಿಲೋ ಮತ್ತೆ 100 ಮೇಲೆ ಏನಾದ್ರೂ ಫೀವರ್ ಇತ್ತು ಆ ಜನರಿಗೆ ಇಮಿಡಿಯೇಟ್ಲಿ ನಾವು ನಮ್ಮ ಡಿಎಚ್ಒಗೆ ಮತ್ತೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೇಳಿ ಅವ್ರಿಗೆ ಔಷಧ ಕೊಡುವ ವ್ಯವಸ್ಥೆ ಬಂದು ಎರಡನೇದು ಇಮಿಡಿಯೇಟ್ಲಿ ಆ ಮನೆಯವರಿಗೆ ನಮ್ಮ ಪಂಚಾಯತಿ ಸಿಬ್ಬಂದಿ ಹೋಗಿ ಅವ್ರಿಗೆ ಕರ್ಕೊಂಡು ಬಂದು ಸರ್ ಟೆಸ್ಟಿಂಗ್ಗೆ ತರುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಪಂಚಾಯತ್ ಕಡೆಯಿಂದ ಒಂದು ಎರಡನೇದು ನಾವು ಇವಾಗ ರ್ಯಾಪಿಡ್ ಟೆಸ್ಟ್ ಮಾಡಿದ್ರು ಇವತ್ತು ನಾವು ರ್ಯಾಪಿಡ್ ಟೆಸ್ಟ್ ಮಾಡ್ಕೊಂಡು ಹೋದ್ರೂ ನಾಳೆಗೆ ಮತ್ತೆ ನಮ್ಮ ಇದು ಸ್ಟಾರ್ಟ್ ಟೆಸ್ಟಿಂಗ್ ಅಲ್ಲಿ ಮತ್ತೆ ಪಾಸಿಟಿವ್ ಬರ್ತಾ ಇದೆ ಇವತ್ತು ನೆಗೆಟಿವ್ ಬಂದ್ರೆ ನಾಳೆ ಮತ್ತೆ ಪಾಸಿಟಿವ್ ಬರ್ತಾ ಇದೆ ಆ ರೀತಿ ಇದ್ದ ಕಾರಣಕ್ಕೆ ನಾವು ರ್ಯಾಪಿಡ್ ಟೆಸ್ಟ್ಗೆ ಇವಾಗ ಹೋಗ್ತಾ ಇಲ್ಲ ಅದಕ್ಕೆ ಸ್ಟಾರ್ಟ್ ಟೆಸ್ಟಿಂಗ್ ಮಾಡಬೇಕು ಸ್ಟಾರ್ಟ್ ಟೆಸ್ಟಿಂಗ್ ಮಾಡಿ ಅವ್ರು ರಿಪೋರ್ಟ್ ಕೊಡಬೇಕು 50 ಮನೆ ಏನು ಸಿಂಪ್ಟಮ್ಸ್ ಇದ್ರೆ 50 ಮನೆ ಅವ್ರಿಗೆ ಇಮಿಡಿಯೇಟ್ಲಿ ನಾವು ಸರ್ಕಾರ ದವಾಖಾನೆಗೆ ತಗೊಂಡು ಹೋಗಿ ಅವ್ರ ಸ್ಯಾಬ್ ತಗೊಂಡು ಅವರಿಗೆ ಅವ್ರದ್ದು ರಿಪೋರ್ಟ್ ಮಾಡಿದ್ಮೇಲೆ ಅವ್ರಿಗೆ ಮನೆಗೆ ಬಿಟ್ಟು ಅವ್ರ ಮನೆ ಇದಾದ್ಮೇಲೆ 15 ದಿವಸ ರಿಪೋರ್ಟ್ ಬರ್ಲಿಕ್ಕೆ 5 ದಿವಸ ಅಂತ ಮೇಡಮ್ ಹೇಳಿದಾರ ಆದಷ್ಟು ಮಟ್ಟಿಗೆ ಟ್ರೈ ಮಾಡಿ 4-5 ದಿವಸದಲ್ಲಿ ಅವ್ರು ಟೆಸ್ಟ್ ಕೊಡೋ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದಾರ ಆ 4-5 ದಿವಸ ರಿಪೋರ್ಟ್ ಬರುತ್ತಲ್ಲ ಆ ಮನೆಯವರು ಎಲ್ಲರೂ ಕ್ವಾರಂಟೈನ್ ಅಲ್ಲಿ ಇರಬೇಕು ಅದೇ ದಿನ ಹೋಗಿ ನಾನು 8ನೇ ದಿನ ಹೋಗಿ ನಮ್ಮ ಸಿಬ್ಬಂದಿ ಪಂಚಾಯತಿ ಸಿಬ್ಬಂದಿ ಹೋಗಿ ಅವ್ರ ಮನೆಗೆ ಒಂದು ಬೋರ್ಡ್ ಹಾಕಿ ಬರ್ತಾರ ಈ ಮನೆ ಕ್ವಾರಂಟೈನ್ ಇದೆ ಈ ಮನೆಯಲ್ಲಿ ಯಾರು ಹೊರಗಡೆ ಹೋಗಬಾರದು ಒಳಗಡೆಯಿಂದ ಯಾರು ಹೊರಗಡೆ ಬರಬಾರ್ದು ಅವ್ರಿಗೆ 5 ದಿನ ತನ ನಮ್ಮ ರಿಪೋರ್ಟ್ ಬರುತ್ತಾನೆ ಅವ್ರಿಗೆ ಇವಾಗ ಅವ್ರ ಮನೆಯವ್ರಿಗೆ ಬೆಂಚಿ ಬೇಕಾಯ್ತೆ ಅವ್ರ ಮನೆಗೆ ಏನಂದ್ರೆ ಎಮರ್ಜೆನ್ಸಿ ಮೆಡಿಕಲ್ ಬೇಕಾಯ್ತೆ ಎಮರ್ಜೆನ್ಸಿ ಅಂದ್ರೆ ಟ್ಯಾಬ್ಲೆಟ್ ಬೇಕಾಯ್ತೆ ಅವ್ರು ನಮಗೆ ಫೋನ್ ಮಾಡಬೇಕು ನಾವು ಒಂದು ನಂಬರ್ ಕೊಡ್ತಾ ಇದ್ದೀವಿ ಇವತ್ತು ಆ ನಂಬರಿಗೆ ಫೋನ್ ಮಾಡಬೇಕು ಆ ನಂಬರಿಗೆ ಫೋನ್ ಮಾಡಿದ್ಮೇಲೆ ನಾವು ಅವರಿಗೆ ಅವ್ರ ಮನೆಗೆ ಮುಟ್ಟಿಸೋ ವ್ಯವಸ್ಥೆ ನಾವು ಮಾಡ್ತೀವಿ ಪಂಚಾಯ್ತಿ या बैठकीला येथील डॉक्टर शीतल रोड डॉक्टर आयुब परकुटे डॉक्टर निलेश कापचे डॉक्टर गजानन संकाजी डॉक्टर शिवानंद देसाई डॉक्टर मेघा मुक्तारे आरोग्य केंद्राच्या मुमताज व अंगणवाडी आशा कार्यकर्त्या कोरोना रुग्ण व इतर रुग्णांची माहिती दिली बैठकीस आरोग्य कर्मचारी अंगणवाडी आशा कार्यकर्त्या यांच्यासह ग्रामपंचायत कर्मचारी उपस्थित होते